ಹರಿಣೇಶನೇ, ಪ್ರಾಣವಾದ ಕುಮಾರ, ಗುರುಕುಲದಲ್ಲಿ ವಿದ್ಯಾಭ್ಯಾಸ ನಡೆಯುವುದೇನೆಂದರೆ ಅದೇನ ಬಾಲ, ನಾರಾಯಣ ಧ್ಯಾನ, ಹರಿನಾಮಕ್ತವರನೇ, ಹರಿಯೇ ಈ ಸಕಲ ಸರ್ವೋತ್ತಮನು, ಹರಿಯೇ ಈ ಜಗಕ್ಕೆ ಮೂಲಾಧಾರನು. ಸತ್ಯ ನಿತ್ಯ ನಾವೆಲ್ಲ ಕಿಂಕರರು ನಿಮಿತ್ತರು. ಅವನ ಕಾಲಾದಿ ಕಾಲ ಶ್ರೇಷ್ಠ ಪುರುಷನು. ಇದೇ ನಾನು ಕಲಿತ ವಿದ್ಯಾಭ್ಯಾಸವು ತಂದೆ ಹೇಳನ್ನ ಮುಂದೆ ಕುಲದ್ರೋಹಿಯಾದ ಕುಮಾರನೇ, ಜನಕ ನೀನು ಮಹಾಘಾತಕನಂದು ನಂಬುವುದರಲ್ಲಿ ಸಂದೇಹವಲ್ಲ. ಎಲ್ಲ ಈ ನೀಚ ಬಾಲಕನೇ, ಜನಕ ಕಾರಣ ಇಲ್ಲದ ಕಥಕಥನದಿಂದ ಕಾಡಮೃಗವಾಗಿ ಕಡಕಡದಂತೆ ಪುಡಿ ಪುಡಿ ಮಾಡಿ ಹೊಸದೇ ಹೆಸರಲ್ಲದಂತೆ ಮಾಡಿದವನ ಅವನ ನಾಮವನ್ನು ಅಡಿಗಡಿ ಕೊಂಡಾಡಿದರೆ ಎಲ್ಲ ಈ ಬಾಲಕ ಚಿತ್ರ ಮಾಡಿ ನಿನ್ನ ಪಕ್ಷಪಾತಿಯಾದ ಅಚ್ಚತರಿಯನ್ನ ಎಡೆಯನ್ನ ಮಾಡಿ ಕಳಿಸಿವೆ. ಅಂಡಿಯ ಮೂರ್ಖ ಬಾರದಿರಿನ ತರ್ಕ ಇದಲ್ಲದೆ ಮತ್ತೆ ಹೇಳುವನು ಕೇಳು. ಅದೇನು ಸ್ಥಾನ ನನಗೆ ನಾರಾಯಣ ಆಲಗರಿಯಾದಿರು ಸ್ಥಾನವಯ್ಯ.
ಜನಕನೇ ನಮ್ಮ ಹೆದರಲ್ಲಿ ಚಲಸಿ ನನಗೆ ನೀತಿ ಶಾಸ್ತ್ರಗಳನ್ನು ಹೇಳುವಿಗೆ. ಹೌದು ಜನಕ. ಎಲೈ ಪಿತೃದ್ರೋಹಿಯೇ, ಜನಕ ನಾನು ಈ ಭೂಮಿಯನ್ನು ಮೊದಲ ಕಂಡ ಮೇಲೆ ನೀನು ಕಂಡಿದ್ದು. ಎಲೈ ಮೂಢ ಬಸವೆ ಚೆನ್ನಾಗಿ ಕೇಳು. ನಾಯಿ ಹೇಳು ಜನಕ. ಎಲೈ ಬಾಲಕ, ಖಂಡಿತವಾಗಿ ತಂಡದಿಂದ ನಿನ್ನ ಮಂಡಿಯನ್ನು ಕಂಡಿರಿದೆ. ಪುಣ್ಯ ದೈತನ ಇಂಡಿಗೆ ತಂದೆಯಾಗಿ ಒಡಬಡಿಸಿ ಖಂಡಿಯ ಭಂಡ ಆಚರಣದಿಂದ ಎರಡು ಕಕ್ಕಬೋದಲ್ಲಿ ಕಾಂತ, ಆಹೇ ಕಾಂತೆ, ಸೈರಿಸು ನಿನ್ನ ಕೋಪವನ್ನು. ಅವನು ಚಿಕ್ಕವನಲ್ಲವೇ ಪ್ರಿಯ? ಅವನ ಚಿಕ್ಕವನಾದರೆ ಅವನ ಹಾಡ ಬಿಡುವುದು ದೊಡ್ಡವಾಗಬಹುದು ಕಾಂತೆ. ಸೈರಿಸು ಉರುತರ ಕೋಪವು ಎಂದಿಗೆ ಮುಗಿಯುವುದು ಶಾಂತಿ ಸಮಯವು. ಶ್ರೀಕಾಂತ, ಕಾಂತೆ, ಕೇಳು. ಅದೇನು ಸ್ಥಾನವಾಗಿ ಹೇಳುತ್ತಾರೆ. ಸೈರಿಸು ಉರುತರ ಕೋಪವು ಎಂದಿಗೆ ಮುಗಿಯುವುದು ಶಾಂತಿ ಸಮಯವು. ಅದು ಗಂಡನ ಮೇಲೆ ಯಾತಕ್ಕೆ ದೇಶವು? ಅದು ಗಂಡನ ಮೇಲೆ ಯಾತಕ್ಕೆ ದೇಶವು? ಪುತ್ರ ಸಂತಾನವು ಪೂರ್ವದ ಪುಣ್ಯವು. ಪುತ್ರ ಸಂತಾನವು ಪೂರ್ವದ ಪುಣ್ಯವು. ಹಿರಿಯ ಎನ್ನ ದೇವನ ಗೊಡೆಯ ನೀನು ಪ್ರೀತಿಯ ಸನಿಯ ನಿಜ ನುಡಿಯ ಆಲಿಸಯ. ಅಹೋಕಾಂತ, ಆಹೇ ಕಾಂತೆ, ಸೈರಿಸು ನಿನ್ನ ಕೋಪವನ್ನು. ಅವನು ಚಿಕ್ಕವನು ಈ ರೀತಿಯಾಗಿ ಹಠ ಮಾಡುತ್ತಿರುವನು. ಅವನಿಗೆ ನಾನು ಸರಿಯಾಗಿ ಬುದ್ಧಿಯನ್ನು ಹೇಳಿ ದಾರಿ ತರುತ್ತೇನೆ ಪ್ರಿಯ, ಬಿಡುಗಡೆ ಸತ್ಯ. ಆಹೇ ಚಂದ್ರಮುಖಿ ಎನ್ನ ಪ್ರಾಣದ ಸಖೆ, ನೀನು ಹೇಳುವುದು ಸರಿ. ಇಲ್ಲಂದವರಾರು ಎಲೆ ಸುಂದರಿ, ಸುಂದರ, ಎನಗೆ ಮಕ್ಕಳ ಮಮಕಾರಗಳಿಗಿಲ್ಲವೇ ಹೇಗೆ? ಎನ್ನ ಕರಣಿಗಿಲ್ಲದ ಘಟಕನಂದ ಭಾವಿಸಿರುವಿಗ. ಎಲೆ ಸುಂದರಿ, ಸುಂದರ, ಸರಿಯಲ್ಲವನ್ನು ಅವನಿಗೆ ಎಷ್ಟು ನೀತಿಯನ್ನು ಹೇಳಿದ ಕಾಲಕ್ಕೂ ತನ್ನ ಕೆಟ್ಟ ಬುದ್ಧಿಯನ್ನು ಬಿಡದಲ್ಲ. ಸುಂದರಿ, ಸುಂದರ, ಹೊಳಿರಿಯವನ ಮೀಗ ಬಿಟ್ಟರೆ ಇಡೀ ಧನಮಗುಲವನ್ನು ನಾಶ ಮಾಡಿಬಿಡುವನು. ಪಂಡಿಯ ಸಾಧ್ಯ ಮನೆ ಹೊರಬೇಡಿ ಕಾಂತ, ಅಂತೆ ಅವನು ನಮ್ಮ ಪ್ರೀತಿ ಮಗನಲ್ಲವೇ? ಇಲ್ಲದವರಾರ ಸುಂದರಿ, ಅವನ ಮೇಲೆ ನಿಮಗೆ ಇಷ್ಟೊಂದು ಕೋಪವೇ? ಇರವದ ಸುಂದರಿ. ಆಡುವ ಮಗುವು ಹಠ ಮಾಡುವುದು ನಿಜವು, ಸಾಧನೆ ಸದ್ಗುಣವು ನಮ್ಮಯ ಧರ್ಮವು. ಅಂತೆ ಅದೇನು ಸ್ಥಾನವಾಗಿ ಹೇಳು. ಆಡುವ ಮಗುವು ಹಠ ಮಾಡುವುದು ನಿಜವು, ಸಾಧನೆ ಸದ್ಗುಣವು ನಮ್ಮಯ ಧರ್ಮವು. ಮೊದಲಿನ ಗುರುವು ತಾಯಿಯ ನಿಜವು. ಮೊದಲಿನ ಗುರುವು ತಾಯಿಯ ನಿಜವು, ಅಮ್ಮನ ಪ್ರೇಮವು ಮಗನಿಗೆ ಹರಿತವು. ಅಮ್ಮನ ಪ್ರೇಮವು ಮಗನಿಗೆ ಹರಿತವು. ಹಿರಿಯ ಎನ್ನ ಜೀವನ ಗೊಡೆಯ ನೀನು ನಿನ್ನ ಪ್ರೀತಿಯ ಸನಿಯ ನಿಜ ನುಡಿಯ ಆಲಿಸಯ. ಏಕಾಂತ, ಆಹೇ ಕಾಂತೆ, ಅವನು ಇನ್ನು ಚಿಕ್ಕವನು, ಅದಕ್ಕಾಗಿ ಈ ರೀತಿ ಆಟ ಮಾಡುತ್ತಿರುವನು. ಅವನ
ಅವನಿಗೆ ನಾನು ಸರಿಯಾಗಿ ಬುದ್ಧಿಯನ್ನು ಹೇಳಿ ದಾರಿಗೆ ತರುತ್ತೇನೆ ಪ್ರಿಯ, ಬಿಡು ನಿನ್ನ ಸಂಶಯ. ಎಲೆ ಸುಂದರೇ ಸುಂದರ, ಎಲೆ ಸುಂದರೇ ಸುಂದರ, ಅವರ ತಮ್ಮ ತಮ್ಮ ಪಟ್ಟ ಮಂಗಳ ಬಿಟ್ಟಿಯಪ್ಪ ಆಯೋಗಕ್ಕೆ ಬಯಲಟ್ಟು ಕಾಡಿಗೆ ಸೇರಿದರು. ಅಹೇ ಸುಂದರೇ, ಸುಂದರ, 33 ಕೋಟಿ ದೇವತೆಗಳ ತತ್ತರಿಸಿ ನಡೆಗೆ ಗುಡ್ಡಿನ ಮಾರಿಗಳಲ್ಲಿ ಸೇರಿ ಅಡಿಗಡಿಗೆಡ ಬಿಡಿದುಕೊಂಡವರು. ಅಹೇ ಸುಂದರೇ, ಸುಂದರ, ಮೂರ್ಛೆಗಳಂತಲ್ಲೆಲ್ಲ ಬೈಯುತ್ತ ರವೀಂದ್ರ ಪ್ರತಾಪನ ಲೆಕ್ಕಿಸಿದ ಬೆನ್ನ ನಮ್ಮ ಹಕ್ಕರಿಲ್ಲದೆ. ಅಹೇ ಸುಂದರೇ, ಸುಂದರ, ಸೊಕ್ಕಿನಿಂದ ಬಳಿರಿಯ ಎಲ್ಲ ವೈರಿಯಾದ ಹಾರಿಯೋ ನಮ್ಮ ನಾಮಸ್ಮರಣೆ ಮಾಡುವ ನಿನ್ನ ಮುದ್ದು ಕಂದ. ಅಹೇ ಸುಂದರೇ, ಸುಂದರ, ನಿನ್ನ ಮಾತಿಗೆ ಮರಳಾಡುವ ನೇರ ಕಾಂತ್ಯಾದಿ ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲದಲ್ಲೇ ಅವನ ಗುಣವನ್ನು ಕಾಣಬಲ್ಲೆ. ಅಹೇ ಕಾಂತ, ಅಹೇ ಸುಂದರೇ, ಕೇಳುವೆನೆ ಕೇಳು. ಅದೇ ಸ್ಥಾನವಾಗಿ ಬಲವಂತ ಮತಿವಂತ ಆಲಿಸೋ ಈಗ ನೋಡಿ ಪ್ರಿಯ ಕಾಂತ, ಬರವಲ್ಲವೋ ನಿನಗೆ ಕಡು ಬಂತ. ಪ್ರಿಯ ಕೇಳು. ಅದೇ ಸ್ಥಾನವಾಗಿ ಬಲವಂತ ಮತಿವಂತ ಆಲಿಸೋ ಈಗ ನೋಡಿ ಪ್ರಿಯ ಕಾಂತ, ಬರವಲ್ಲವೋ ನಿನಗೆ ಕಡು ಬಂತ. ತಾಯಿ ಮಗನಿಂದ ನಿನಾನು ಬಂದವೋ, ತಾಯಿ ಮಗನಿಂದ ನಿನಾನು ಬಂದವು, ಮಗನಲ್ಲಿ ತಾಯಿಗೆ ತೀರದ ಪ್ರೇಮವು, ತಾಯಿಯ ಹೃದಯವು ಕಡಲು ಸಮಾನವು, ತಾಯಿಯ ಹೃದಯವು ಕಡಲ ಸಮಾನವು, ತಂದೆಯ ಕೋಪವು ಮಗನಿಗೆ ಅಧಿಕವು, ತಂದೆಯ ಕೋಪವು ಮಗನಿಗೆ ಅಧಿಕವು. ಬಲವಂತ ಮತಿವಂತ ಆಲಿಸು ನಿನ್ನ ನೋಡಿ ಪ್ರಿಯ ಕಾಂತ, ನರವಲ್ಲವೋ ನಿನಗೆ ಅಪ್ಪು ಕಾಂತ. ಅಹೇ ಕಾಂತೆ, ನೀನು ಹೇಳುವುದು ಸರಿ, ಆದರೆ ಆದರೆ ಮಕ್ಕಳಿಗೆ ತಾಯಿಯ ಮೇಲಿದ್ದ ಪ್ರೇಮವು ತಂದೆಯ ಮೇಲೆ ಇರುವುದಿಲ್ಲ. ನಾನು ಅವನಿಗೆ ಸರಿಯಾಗಿ ಬುದ್ಧಿಯನ್ನು ಹೇಳಿ ದಾರಿಗೆ ತರುತ್ತೇನೆ ಕಾಂತ ಮತಿವಂತ. ಎಲೆ ಎಲ್ಲ ಪ್ರಾಣ ಸಖಿಯಾದ ಸುಂದರೇ, ಸುಂದರ, ನೀನು ಅವನಿಗೆ ಬುದ್ಧಿಯ ಮೇಲೆ ದಾರಿಗೆ ತರವನ್ನಂತ ಹೇಳಿದೆಯಾ? ಹೌದು ಪ್ರಿಯ. ಅದು ಸರಿ, ನಾನು ಕಾದು ನೋಡುತ್ತೇನೆ. ಎಲೆ ಸುಂದರೇ, ಸುಂದರ, ಎಲ್ಲವಾಗಿ ತಂದರೆ ಹಾ, ಚುಟ್ಟು ಸೂರುಗಲ್ಲ ಮಸ್ತಕ ಮಾಡಿ ಇಕ್ಕೋ ಎಲ್ಲ ಪಡಿಯಲ್ಲಿ ಕರೆದುಕೊಳ್ಳುವೆ. ಹಾ, ಅದೇ ಮೋಹನಾಂಗೆ ಮೋಹನಾಂಗ, ಜಾಗ್ರತೆಯಿಂದ ಅವನ ಇರುವ ಸ್ಥಳಕ್ಕೆ ಹೋಗಿ ಬರುವಂತಹ ಸಾಧ್ಯ. ನಿನ್ನ ಇಷ್ಟದಂತಾಗಲಿ ಪ್ರಿಯ. ದೀರ್ಘ ಆಯುಷ್ಯ ಮಸ್ತು ಮೇಲೆ ಕೇಳು ಪುತ್ರ ಕೋಮಲ ಗಾತ್ರ. ಕಂದ, ಭಯಭ್ರಾಂತರಾಗಿ ವಿಷಯ ಕೂಡ ಮಗದಲ್ಲಿ ಏನೋ ಒಂದು ತೇಜಸ್ಸನ್ನು ಬೆಳೆದಂತೆ ಕಳಗದ ಕಂಡಂತೆ ಅತ್ಯಂತ ಸಡಗರದಿಂದ ಎನ್ನಡಿಗೆ ಬರಬೇಕಾದರೆ ಅಂತ ಕಾರ್ಯವು ಧಾವದಿರುವುದು. ತಕ್ಷಣವೇ ತಡ ಮಾಡದೆ ಕೇಳಮ್ಮ ಮಾತೆ. ಕುಮಾರ, ಅಮ್ಮಯ್ಯ, ತಾಯಿ ಮಾತು ಕೇಳೋ ತನಯ ಇರಬೇಡ ಎನ್ನಾನು.
ದೇವರಿಲ್ಲ ಹಿರಿಯರೆಂಬ ಕರುಣೆ ಇಲ್ಲ ಹಿರಿಯರೆಂಬ ಕರುಣೆ ಇಲ್ಲ ಖಡ್ಗನಾಗಿ ನಾಡಲೇ ಇಲ್ಲ ಖಡ್ಗನಾಗಿ ನಾಡಲೇ ಇಲ್ಲ ತಾಯಿ ಮಾತು ಕೇಳೋ ತನಯ ವೀರ ಬೇಡ ಎಲ್ಲ ನೋಡಿಯ ವೀರ ಬೇಡ ಎಲ್ಲ ನುಡಿಯ ಓ ಪ್ರಾಣಾದ ಕುಮಾರ ಅಮ್ಮಯ್ಯ ನಿಮ್ಮ ತಂದೆಗೆ ಪ್ರತಿ ಉತ್ತರ ಮಾತನಾಡದೆ ಅವರೇ ದೇವರೆಂದು ನಿನ್ನ ಬಾಯಿಂದ ನುಡಿದರೆ ಸಾಕು ಕಂದ ಆದರೂ ಈ ಎತ್ತ ತಾಯಿಗೆ ಮನಃಪಾಠ ಅಮ್ಮಯ್ಯ ಹೇಳುವನಿ ಕೇಳು ನಿನ್ನಯ ಏನೈತೆ ಅಪ್ಪನು ನನ್ನ ಮನವ ಮಾತೆ ನಿನ್ನಯ ಏನೈತೆ ಅಪ್ಪನು ನನ್ನ ಮನವ ಮಾತೆ ನುಡಿಯುವೆ ಸತ್ಯವನಾದೆ ಕಾಣಲು ಬೇರೆಯೇನೆಂಬ ಮಾತೆ ಉದ್ಧಾರಕ್ಕೆ ಕಾರಣಾದಿ ಹರಿದಾತನ ಈ ಲೋಕದ ಉದ್ಧಾರಕ್ಕೆ ಕಾರಣಾದಿ ಹರಿಯಾತನ ಈ ಲೋಕದ ಉದ್ಧಾರಕ್ಕೆ ಕಾರಣಾದಿ ಹರಿಯಾತನ ಕಾರಣಾದಿ ಹರಿಯಾತನ ಅಂತ ಶ್ರೀಯರಿಯದ ಮರ್ತಾಯರಲಾರ್ಯನ ಓ ಮಾತೆ ಅಮ್ಮಯ್ಯ ಹೇಳುವನಿ ಕೇಳು ಓ ಮಾತೆ ಅಹೋ ಕಡದ ಮಾತೆ ಕಂದ ಇದಾದೀತೆ ಒಬ್ಬರ ಸುಖಕ್ಕಾಗಿ ಇನ್ನೊಬ್ಬರ ಮನಸ್ಸು ಬಾಧಿಸಬಾರದು ಅಮ್ಮಯ್ಯ ಕುಮಾರ ಜನ್ಮ ಕಟ್ಟವನು ಜಗದೇಶನಾದ ಆ ಜಗನ್ನಾಥನಾದ ನಿಗಲಾದವರ ಮಾತೆ ಅಮ್ಮಯ್ಯ ಕುಮಾರ ಆ ನಾರಾಯಣ 14 ಲೋಕಗಳಂ ತನ್ನ ಉದರದಲ್ಲಿ ಅರಗಚ್ಚ ಕಂಡಿರುವ ಅಂತ ಮಹಿಮನನ್ನು ದೂಷಿಸಿದರೆ ಈ ಪುರದಲ್ಲಿಯೂ ನಮಗೆ ಮುಕ್ತಿ ದೊರೆಯುವುದೇ ಅಮ್ಮಯ್ಯ ಇದು ಎಂದಿಗೂ ಸಾಧ್ಯವಿಲ್ಲ ಮಾತೆ ಸಾಕು ಮಾಡಿ ನೀನು ಹೇಳುವುದ ರೀತಿ ಕುಮಾರ ಅಮ್ಮಯ್ಯ ನಮ್ಮ ಪ್ರೇಮ ಸುಖನೋ ನೀನೋ ನಿನ್ನ ಮಾತು ಚರದಿಯೇನೋ ಅರೆ ಕಂದ ಅಮ್ಮಯ್ಯ ಇದೆಲ್ಲ ಕೇಳು ಚೆನ್ನಾಗಿ ಹೇಳು ಜನನೇ ನಮ್ಮ ಪ್ರೇಮ ನಿನ್ನ ಮಾತು ಚರದಿಯೇನೋ ನಿನ್ನ ಪಡೆದ
ಮಾತನಾಡದೆ ಅವರೇ ದೇವರೆಂದು ಮಾತನಾಡಕಂದ ಆಗುವುದು ಈ ಎತ್ತ ತಾಯಿಗೆ ಮನಕ್ಕಾನಂದ. ಹಿರಣ್ಯಕಶಿಪ ಹಾಗೆ ಮಹಾರಾಣಿಯಾದ ಕಯಾದು ಕಾಂತ ನೀನ ಹೋದ ಕಾರ್ಯವೇ ಏನಾಗಿತ್ತು? ಆದಿತ್ತ ಬುದ್ಧ ಮಗನ ನಿನ್ನ ಮಾತಿಗೆ ಒಡಂಬಟ್ಟನೆ ನಿನ್ನ ವಿಶ್ವಾಸಪಟ್ಟನೆ. ನಾನು ಎಷ್ಟು ಹೇಳಿದರೂ ನನ್ನ ಮುದ್ದು ಕಂದನು ಅರಿಧಾನ ಮಾಡುತ್ತೇನೆ. ಇದಕ್ಕೆ ನಾನು ಏನು ಗತಿ ಮಾಡಬೇಕು ಕಾಂತ ಮತಿವಂತ. ಹಾಗೆ ಸುಂದರೇ ಎದೆ ಹಾಲು ಕೊಟ್ಟು ಸಾಧ್ಯ ಸಲುವದ ಎತ್ತಮ್ಮನ ಮಾತು ಸತ್ಯವನ್ನು ಭಾವಿಸಿದರೆ ಹಾಗೆ ಮಡದೇಶ್ವರ ಮನೆ ಪ್ರಿಯ ಎಲ್ಲವೇ ಉತ್ತಮವಾಗಿ ನೀತಿ ಗೀತೆಗಳನ್ನು ಪ್ರೀತಿಯಿಂದ ಆಲಿಸಿದರೆ ಹಾಗೆ ಮಡದೇಶ್ವರ ಮನೆ ಕಾಂತ ನೀನ ಹೋದ ಕಾರ್ಯವ ಫಲವಲ್ಲದೆ ತಡ ಮಾಡದ ಸಡಗರದಿಂದ ನುಡಿ ಮೋಹದ ಮನೆ ಸುಗುಣವರಿಸಿದೆ. ಕಾಂತ ಅಂತೆ ನಾನು ಎಷ್ಟು ವಿಧದಿಂದ ಹೇಳಿದರೂ ನನ್ನ ಮುದ್ದು ಕಂದನು ಒತ್ತೆ ಹರಿಧ್ಯಾನ ಮಾಡುತ್ತಿರುವುದು. ನಾನು ಸಹಿಸಲಾರನು ಕಾಂತ ಮತಿವಂತ. ಎಲೆ ಜಡಜಾಂಬಿಕೆ ಪ್ರಿಯ ಅವನ ನಮ್ಮ ಮಗನಲ್ಲ ಜನ್ಮ ಜನ್ಮದ ಅಜಾತ ಶತ್ರು. ನಮ್ಮನ್ನ ಗಚ್ಚ ಸಮಟಕ್ಕೆ ಯಾವುದೋ ಮಾಯವೋ ನಮ್ಮ ಪುತ್ರವಾಗಿ ಜನಿಸಿ ಬಂದಿದೆ. ಎಲೆ ಸುಂದರೇ ಇವನ ಸಾಮಾನ್ಯದವನಲ್ಲ. ಅಹೇ ಸುಂದರೇ ಸುಂದರ ಎಲ್ಲ ತಮ್ಮನ ಮೋಸದಿಂದ ಅನ್ಯಾಯ ಬಂದಂತೆ. ಅಹೇ ಸುಂದರೇ ಸುಂದರ ಇವನ ಯಾವ ಉದ್ದೇಶದಿಂದ ನಿನ್ನ ಗರ್ಭದಲ್ಲಿ ಜನಿಸಿ ಬಂದಿರುವನೋ ಏನೋ. ಅಹೇ ಸುಂದರೇ ಸುಂದರ ಇವನ ಸುಮ್ಮನೆ ಬಿಡುವುದು ಉಚಿತವಲ್ಲ. ಇವನ ನಾನು ಕೊಂದರೆ ತಂದೆಯೋ ಮಗನನ್ನ ಕೊಂದವನಂದು ಎಲೆಯ ಅಪಕೀರ್ತಿಯ ಬರಬಾರದು. ಅಹೇ ಸುಂದರೇ ಸುಂದರ ಆದ ಕಾರಣ ಜಾಗ್ರತೆಯಿಂದ ಅಗ್ನಿದೇವನನ್ನು ಕರೆದವನು ತರಿಸಿ ಬಿಡುವುದು. ನಿನ್ನ ಮಗನ ಮೇಲೆ ಮಮತೆಯನ್ನು ಮರಿಬರಲಾರಿ ಮೊದಲ ಕಟಾರಿ ಅಗ್ನಿದೇವ ಹೊಳಿ ಹೊಳಿರೆ ಎಲೆ ಸಾರದೆ ಹೋಗುದಿ. ಜಾಗ್ರತೆಯಿಂದ ಅಗ್ನಿದೇವನನ್ನು ಕರೆದವನ್ನಲಾಗ ಸಾರದೆ ನೀನು ಹೋಗೋದು ಜಾಗ್ರತೆ. ಹೋಗುದಿ
ನನ್ನ ಮುದ್ದಿನ ಮಾವ. ಎಲ್ಲ ಮಾನವ ಅಥಾಪ್ರತರ ಶುಭ್ರಪ್ರದೊಳು ವಿಭ್ರಾಜಿಸುವ ಇಂಥ ವಿರಗ್ರಹ ಸಮಗ್ರಕ್ಕೆ ಯಾವ ಧ್ವನಿ ಗರ್ಭವೋ ಮಾನ್ಯವ ತಳತಳನ ಒಳೆಯುವ ಸುವರ್ಣದಂತಿರುವ ಕೃಪಾಣಂ ಕಂಡು ಜಡಮತಿಗಳು ಅಡಿದುಕೊಂಡರೆ ಎಲ್ಲ ಮಾಂಡವ ಮತ್ತೆ ಇಂಥ ವೀರಾದಿ ವೀರನ ಈ ಪದವಿಯಾಳು ದೃಢ ಥರಬಲಾಗಿಯನ್ನು ಮುಂಭಾಗದ ನಿಂತು ನಡುತ್ತೆಯನ್ನಡಿ ಕಾವರಿಗೆ ಬಿಡದು ಪದವಿ ಪಾಲರ ತಾವು ದಾರೆಂದು ಕಡು ಧೈರ್ಯದಿಂದ ಮಾತನಾಡಿಸುವ ನೀನು ದಾರು ನರನೆ ದೇವ ನಾವು ದಾರಂದರೆ ಉಪ್ಪಿಟ್ಟಮ್ಮ ಊರಿನಲ್ಲಿ ಕೇಂದ್ರಮತ್ತಮ್ಮ ಕ್ಷೇತ್ರದಲ್ಲಿ ಜಿಲೇಬೆಂಬ ಜಿಲ್ಲದಲ್ಲಿ ನಾನಟ್ಟಮ್ಮ ನಗರದಲ್ಲಿ ಪೂರಿ ಎಂಬ ಪಟ್ಟಣದಲ್ಲಿ ರಕ್ತರಾತ್ರಿ ಎಂಬ ನಾಟಕದಲ್ಲಿ ಕುರುಕ್ಷೇತ್ರ ಎಂಬ ಯುದ್ಧದಲ್ಲಿ ಕೊಲ್ಲಾರಮ್ಮ ಗ್ರಾಮದಲ್ಲಿ ಕುರುವನಮ್ಮ ತಾಲೂಕಿನಲ್ಲಿ ಬಾಗಟ್ಟೆಂಬ ಗ್ರಾಮದಲ್ಲಿ ಸಾರಥಿ ಅನ್ನವರಲ್ಲಿ ದೇವ ಹೇಳಬೇಕು ತಮ್ಮ ನಮ್ಮ ಗಿಡದಲ್ಲಿ ಬಡಿಗೆಯಲ್ಲ ಸಾರಥಿ ನಾವು ದಾರಂದರೆ ಹೌದಾ ದೇವ ಕಾಂಚನ ಕಿರೀಟಮಣಿ ಮಾಯವಿ ರಾಜಿತ ಎನ್ನ ಭಕ್ತರು ಬರೆಯ ಕಾಲಾವಳಿಯಲ ಪ್ರಭಾವ ಪ್ರಕಾಶಕ್ಕೆ ಸೂರ್ಯನ ಕಾಂತಿಯೋ ಕಂದಿ ಕುಂದಿ ಕಪ್ಪಾಯಿತು ಕೆಲ ಸಾರಥಿ ಹೌದಿ ಸೌಚನ್ಯವೆಂತ ಗರ್ಜಿಸಿದರೆ ಮುಚ್ಚಗಮ ತಲ್ಲನ ಗುಂಡೆ ಧರಣಿ ಬಾಲರು ಅನ್ನ ಪಾನಗಳನ್ನು ಬಿಟ್ಟು ಕಡುಮುಖರಾಗಿ ಹಡಗಿ ಬಾಲದರೆ ಹೌದಾ ಕೆಲ ಸಾರಥಿ ಮತ್ತೆ ಬಾಬುದೇ ಮೂರ್ಛಿತ ಪ್ರಬಲ ವೀರನಾದ ನಿಚ್ಚರಿಯಂದಿರನ್ನು ಸ್ವಾರ್ಥಿತ ಜನವೆಂಬರ್ತಿಸಿ ನಿಶ್ಚಿವಿಯಾಗಿ ಕುಳಿತುಕೊಂಡರು ಕೆಲ ಸಾರಥಿ ಹೌದಿ ಎಣ್ಣೆಯ ಕಾಲು ಬೆಚ್ಚೆಯ ಗಗನ ಮಸಕ್ಕೆ ಅಷ್ಟದಿಗ್ಗಜಗಳು ಈ ಸೃಷ್ಟಿಯಾಳು ಮೆರೆಯುವ ಸಿರಾಂಗളം ಭೇದಿಸಿ ಪರಿಪರಿನ ಬಾಧಿಸಿ ಅವರ ಪಕ್ಷಿ ಎಲುಬುಗಳ ಮುಖಲಗಿದ್ದೆ ಸಾಕ್ಷಿನೋಡ ಬರ್ತವೆ ಹೌದಾ ಎಲ್ಲ ಸಾರಥಿ ಹೌದಿ ಅಷ್ಟದಿ ಪಾಲಕರಾದ ಶ್ರೇಷ್ಠನೆಂದು ಮೆರೆಯುವ ಪಾವಕ ಪವನ ಮುಂತಾದ ಹೆಸರುಗಳಿಂದ ಕರೆಸಿಕೊಳ್ಳುವ ಸುವೃತ ಬೇಡ ಎಲ್ಲ ಸಾರಥಿ ಹೌದಿ ಅಗ್ನಿದೇವ ಮಹಾವೀರನೆಂದು ತಿಳಿಯದ ಸಾರಥಿ ತಿಳಿದು ಜಗಕ್ಕೆಲ್ಲ ಇನ್ನು ನಾಮಕ್ಕಿದ್ರೈತಿ ಓಸಿ ಜೊತೆಗೇನೆ ಅತಿ ಜಾಗ್ರತೆ ತಾವ ಅಜ್ಞವೇವ ಮಾವೇನ ನಾದನಿಂದ ದುಂಗಾನವಾದ ಬಂಗಾರ ಬಡ್ಡ ಬೆಟ್ಟ ಬಂದು ನಿಮಗೆ ಬಾಲ ಕಾಣವನ ದೇವ ದಿವ್ಯ ಮಾಡಿ ಪ್ರಭಾವ ಬಂಡಿಗೆಲ್ಲ ಸಾರಥಿ ಸಭಾ ಮಂಟಪಕ್ಕೆ ಬಂದ ಕಾರಣವೇನೆಂದರೆ ಅದೇನು ದೇವ ಅಸುರ ಕುಲ ವೀರನಾದ ಹಿರಣ್ಯ ಕಸಪನಿಯನ್ನು ಶೀಘ್ರದಿಂದ ಕರೆಸಿದ ಕಾರಣ ಪರಿಣವಾಯಿತು ಖಂಡಿಯ ಸಾರಥಿ ತಿಳಿದಿದೆ ನಾನು ಬಂದ ಸಂಗತಿ ತಿಳಿತು ಬಾಬತಿ ಈ ಪೀಠವನ್ನು ಕರೆದು ಜಾಗೃತಿ ಪಡಿದೆಯಲ್ಲ ಈ ಸಾರಥಿ ಹೌದಿ ತಡ ಮಾಡದೆ ಹಿರಣ್ಯಪುರದೊಳಗೆ ಸೂಟಿನಿಂದ ರಥವನ್ನು ಬಿಡುವಂತೆ ನಾನು ಸಾರಥಿ ಅತಿ ಜಾಗೃತಿ
ಗಂಡ ಅಹೋ ತಾಂಡವೇಂದ್ರನೇ, ಅಗ್ನಿದೇವನೇ, ಈಗ ನಾವು ಕರ್ಮಾರ್ಥಿಗಳಾಗಿ ಭೂಮಿಯ ಮೇಲೆ ಬಿಟ್ಟೂರಲಾಡಬೇಕು ಸಾಕಿನ್ನು ಶಿಶುವಂತಿಗೈದು ಮತ್ತು ಯಾವ ಗೋರಿಂದ ಕಚ್ಚೆ ಹೀರೋದನೆ. ಅಹೋ ತಾಂಡವೇಂದ್ರನೇ, ಎಲೈ ಅಗ್ನಿದೇವನೇ, ಮಗನನ್ನು ಕೊಲ್ಲುವಷ್ಟು ಖಡ್ಗನಾದ ಬೇಡ. ಈಗಲ ಸರಿಯಾದ ಆಲೋಚನೆ ಮಾಡು. ಇಂಥ ನಿತ್ಯ ಕೃತ್ಯ ಮೈವಗಕ್ಕೆ ಎಂದಿನ ಸರ್ವತಾಗದು ಮತ್ತು ಯಾವ ಬೇರೆ ಕಾರ್ಯವಿದ್ದರೆ ಬೇಡ. ತಕ್ಷಣದಲ್ಲಿ ತಡ ಮಾಡಿದ ನೆರವೇರಿಸಿಕೊಂಡು ತಾಂಡವಿಸುತ್ತದೆ. ಪಾಲಕರನ್ನು ಹಬ್ಬನಾದ ಸಪ್ತ ನಾಲಿಗೆ ಕಳ್ಳುಳ್ಳ ಅಗ್ನಿ ಎಂಬ ದುಷ್ಟ ಏನು ಮಾತನಾಡಿದೆ ರಾಜ? ಎಲೈ ಅಗ್ನಿ ದೇವನೇ, ರಾಜ ಎನ್ನ ಹಾಕ್ನಾಗ ಮೀರಿ ನಡೆದರೆ ಏನು ಮಾಡುವುದು ರಾಜ? ಪಟ್ಟಣ ಬೆಳೆದಿಟ್ಟು ನಿನ್ನ ಸರಬಡಿಯ ನಿನ್ನ ಎಡಬಡಿಯ ಕಟ್ಟಿ ಬಂಧಿಸುವೆ. ಎಲೈ ಅಗ್ನಿ ದೇವನೇ, ಅಹೋ ರಾಜ, ನಿಮಗೆ ಇಷ್ಟೊಂದು ಕರ್ಮವೇ ಇಲ್ಲ ರಾಜ. ಎನ್ನಗೆ ಪ್ರತಿ ಉತ್ತರ ಪಡೆದ ತಕ್ಷಣ ಹೋಗುವುದ ಇಲ್ಲ, ನಿನ್ನ ಸರಬಡಿಯಲ್ಲಿ ಬಂಧಿಸಲೇ. ಚಟ ಮಾಡದ ನಡು ಮೂರ್ಖ ಮಾಡದಿರಲ್ಲ ತರ್ಕ. ಅಹೋ ಚಾಂಡ ಮಕ್ಕಳ ಸಾರ ಬಾಮನೆ, ಇದು ಹೇಗೆ ನಿನ್ನ ಆಲೋಚನೆ? ನಿನ್ನ ಮಾತಿಗೆ ಪ್ರತ್ಯುತ್ತರ ಕೊಡದೆ ತಕ್ಷಣದಲ್ಲಿ ನೆರವೇರಿಸಿಕೊಂಡಿವೆ. ಪಡಿರೆ ಎಲೈ ಸಾರಥಿ, ಹೋಗಿ ದೇವತಕರಂ ಗೆದ್ದನಂತ ಇವನಿಗೆ ಮಹಾಗರ್ವವೇ. ಶ್ರೀಹರಿಯ ಸಂಕಲ್ಪದಂತೆ ಅದು ಏನಾಗಿ ನಡೆಯಬೇಕು, ಅದು ತಾನಾಗೆ ನಡೆಯುವುದು. ಹೌದು ದೇವ. ಅಹೋ ತಾಂಡವೇಂದ್ರನೇ, ಎಲೈ ಅಗ್ನಿದೇವನೇ, ಇನ್ನು ಹೋಗಿ ಬಂದಿದ್ದು ರಾಜ ರವಿಕೋಟಿ ಕೆಲಸ ಜಾಗ್ರತೆಯಿಂದ ವರ್ಣವಂತನಾಗುತ್ತಾನ. ಹೊರಡ ಇಲ್ಲಂದ ಈ ಕ್ಷಣ ಅಹೋ ಕೈಯಾದು ಹೇಳಿಬಿಡಿ ಕೇಳು. ಶಾಂತಿ ಸೋದಾಯ
ನಿರ್ದೋಷಿ ಆದ ನೀನು ಅದರೊಳ ಪಾಲುಗಾರನಾಗಿ ಯಮಪಾಶಕ್ಕೆ ಗುರಿ ಮಾಡಬೇಡ ಕಂಡಿಯಾ ದೇವಾದಿ ದೇವನೇ.